ಆನೇಕಲ್ ತಾಲೂಕಿನ ಸರ್ಜಾಪುರದ ಸಮೀಪದಲ್ಲಿರುವ ಪೆನ್ಸಿಲ್ಯ ಪ್ರಕೃತಿ ಬಡಾವಣೆಯಲ್ಲಿ ಸಸಿಗಳನ್ನು ನೆಡುವ ಮೂಲಕ ರಾಜಲಾಂಛನ ಸಂಸ್ಥೆಯ ಪದಾಧಿಕಾರಿಗಳು ಮತ್ತು ಅಭಿಮಾನಿಗಳ ಜೊತೆಗೂಡಿ ತಮ್ಮ ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಆಚರಿಸಿಕೊಂಡ ಪೊಲೀಸ್ ಇನ್ಸ್ಪೆಕ್ಟರ್ ಎಲ್ವೈ ರಾಜೇಶ್ ರವರು. ದೇಶಕ್ಕೆ ಜವಾಬ್ದಾರಿಯುತ ಪ್ರಜೆಗಳನ್ನು ನಿರ್ಮಾಣ ಮಾಡುವುದೇ ನಮ್ಮ ರಾಜಲಾಂಛನ ಸಂಸ್ಥೆಯ ಪ್ರಮುಖ ಉದ್ದೇಶವಾಗಿದೆ ಎಂದು ಪೊಲೀಸ್ ಇನ್ಸ್ಪೆಕ್ಟರ್ ಎಲ್ವೈ ರಾಜೇಶ್ ಅವರು ತಿಳಿಸಿದರು. ಹತ್ತಿ ಬೆಲೆ ಸಮೀಪದಲ್ಲಿರುವ ಲಾ ಕ್ಲಾಸಿಕ್ ಹೋಟೆಲ್ ಆವರಣದಲ್ಲಿ ರಾಜಲಾಂಛನ ಸಂಸ್ಥೆಯ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ರಾಜಲಾಂಛನದ ದೇವ ದೇಶಗಳಿಗೆ
ಇದೇ ಸಂದರ್ಭದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಎಲ್ ವೈ ರಾಜೇಶ್ ರವರನ್ನು ರಾಜಲಾಂಛನ ಸಂಸ್ಥೆಯ ಪದಾಧಿಕಾರಿಗಳು ಸನ್ಮಾನಿಸಿದರು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಎಂದು ಹೀಗೆ ಇರಲೇ ಇರಲೇ ಹರ್ಷ ಹರ್ಷ ಬಾಳಿನ ದೀಪ ನಿನ್ನ ನಗು ದೇವರ ರೂಪ ನೀನೇ ಮಗು ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ ಉಲ್ಲಾಸದ ಶುಭರಿನಗೆ ಸಂತೋಷವೇ ಉಡುಗೊರೆಯೋ ಕಾರ್ಯಕ್ರಮದಲ್ಲಿ ಅಂಗವಿಕಲರಿಗೆ ವೀಲ್ಚೇರ್ ವಿತರಣೆ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮ ಸೇರಿದಂತೆ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಹೆಸರು ಕೊಂಡು ಇಲ್ಲಿ ಭೂಮಿಯಲ್ಲಿರೋದು ಬಾಯಿಗೆ ಬನ್ನಿ ಪ್ರಜೆಗಳನ್ನು ನಿರ್ಮಾಣ ಮಾಡುವುದೇ ನಮ್ಮ ರಾಜಲಾಂಛನ ಸಂಸ್ಥೆಯ ಪ್ರಮುಖ ಉದ್ದೇಶವಾಗಿದೆ ಎಂದು ಪೊಲೀಸ್ ಇನ್ಸ್ಪೆಕ್ಟರ್ ಎಲ್ ವೈ ರಾಜೇಶ್ ಅವರು ತಿಳಿಸಿದರು. ನಮಸ್ಕಾರ. ರಾಜಲಾಂಛನ ತಂಡ ನರಸಿಂಹಮೂರ್ತಿ ಅವರ ಅಧ್ಯಕ್ಷತೆಯಲ್ಲಿ ಶುರು ಮಾಡಿ ಒಂದು ವರ್ಷ ಕಳೆದಿದೆ. ಒಂದು ವರ್ಷ ಕಳೆದಿರತಕ್ಕಂಥ ಹಲವಾರು ಕಾರ್ಯಕ್ರಮಗಳಲ್ಲಿ ನನ್ನನ್ನು ಅತಿಥಿಯಾಗಿ ಕರೆದಿದ್ದಾರೆ. ನಾನು ಭಾಗವಹಿಸಿದ್ದೆ. ಭಾಳ ಸಂತೋಷದಾಯಕವಾದಂಥ ವಿಚಾರ ಅಂತಂದರೆ ಅವರು ಶುರು ಮಾಡಿದಾಗ ಒಂದು 8-10 ಜನನ ಇಟ್ಕೊಂಡು ಒಂದು ತಂಡ ಕೇಂದ್ರ ತಂಡ ಅಂತ ಮಾಡಿದ್ರು. ಆದರೆ ಸ್ವಲ್ಪ ದಿನಗಳಲ್ಲಿ ಇಲ್ಲ ಸರ್ ಆನೆಕಲ್ಗೊಂದು ಟೀಮ್ ಮಾಡಬೇಕು, ಆನೆಕಲ್ಲಿ ಒಂದು ತಂಡ ಆಗ್ತಾ ಇದೆ ಅಂತ ಹೇಳಿದ್ರು. ಹೌದಾ, ನಿಜವಾಗ್ಲೂ ಮಾಡ್ತಾರಾ ಅಂತ ನಮಗೂ ಆಶ್ಚರ್ಯ ಇತ್ತು. ಬಟ್ ಅದನ್ನು ಮಾಡಿ ತೋರಿಸೋರು ಗಣೇಶ್ ಅವರ ಅಧ್ಯಕ್ಷತೆಯಲ್ಲಿ. ಸೊ ಆ ತಂಡವು ಕೊರೋನಾ ಸಂದರ್ಭದಲ್ಲಿ ತುಂಬ ಕೆಲಸಗಳನ್ನ ಮಾಡಿದ್ದನ್ನು ನಾನು ಗಮನಿಸಿದ್ದೀನಿ. ಅದೇ ಸಂದರ್ಭದಲ್ಲಿ ಬ್ಯಾಂಗ್ಳೂರು ಸೌತ್ ರಾಧಿಕಾ ಅವರ ನೇತೃತ್ವದಲ್ಲಿ ಅವರ ಸಿಸ್ಟರ್ ರೋಹಿಣಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ತಂಡ ಮಾಡಿದ್ರು. ಅವರು ಬೆಂಗಳೂರು ಸೌತ್ ಭಾಗದಲ್ಲಿ ಸಾಕಷ್ಟು ಶಾಲೆಗಳಿಗೆ ಫೋಕಸ್ ಮಾಡಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ.
ಆನೆಕಲ್ಲು ಹೆಣ್ಮಕ್ಳ ಶಾಲೆಗೆ ಒಂದು ರೆಸ್ಟ್ ರೂಮ್ ಕಟ್ಟಿಸ್ಕೊಡ್ಬೇಕಂತ ಪ್ರಾಜೆಕ್ಟ್ ಇತ್ತು, ಬಟ್ ಕೋವಿಡ್ ಬಂದಿದ್ದ ಆಗಿಲ್ಲ. ಅದು ಮೋಸ್ಟ್ಲಿ ಡಿಸೆಂಬರ್ಗೆ ಮಾಡ್ತಾರೆ. ಸೊ ಒಂದಿದ್ದು ಎರಡಾಯಿತು, ಮೂರಾಯಿತು ಅಂತ ನಾಸಲ್ಲಿ ಇಲ್ಲ. ಇನ್ನೊಂದು ಮತ್ತೊಂದು ಯುವ ಟೀಮ್ ಬೇಕು, ಯಾಕೆಂದರೆ ಮುಂದಿನ ಸಮಾಜಕ್ಕೆ ಒಂದು ಜವಾಬ್ದಾರಿಯುತವಾದಂಥ ಒಂದು ಯುವಕರನ್ನ ನಿರ್ಮಾಣ ಮಾಡೋಂಥದ್ದು ರಾಜಲಾಂಛನದ ಧ್ಯೇಯ. ಶಿಕ್ಷಣ, ಅರಿವು, ಪರಿಸರದ ಜೊತೆಗೆ ಯುವಕರನ್ನ ಒಂದು ಜವಾಬ್ದಾರಿಯುತವಾದಂಥ ಪ್ರಜೆಗಳಾಗಿ ಮಾಡಬೇಕು ಅನ್ನೋಂಥದ್ದು ಒಂದು ಧ್ಯೇಯ ಇಟ್ಕೊಂಡಿರೋದ್ರಿಂದ ಅವರೊಂದು ಯುವ ಪಡೆನ ಶುರು ಮಾಡಿದ್ದಾರೆ, ಯುವ ಸೇನೆ ಅಂತ. ಖುಷಿಯಾಯಿತು. ಅದರ ಜೊತೆಗೆ ಇತ್ತೀಚೆಗೆ ಸರ್ಜಾಪುರ ಭಾಗದಲ್ಲಿ ನಾವೊಂದು ತಂಡ ಮಾಡ್ತೀವಿ ಅಂಥೇಳಿ ವಿನಯ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತೊಂದು ತಂಡ ಶುರು ಆಗಿದೆ. ಆದರೆ ಪ್ರತಿ ತಂಡದಲ್ಲೂ ಜನ ಕಡಿಮೆ ಇದ್ದಾರೆ, ಆದರೆ ಕೆಲಸ ಮಾಡ್ತಾಯಿದ್ದಾರೆ. ಅದು ಭಾಳ ಖುಷಿ, ಯಾಕಂದರೆ ಯಾವುದೋ ಸಂಘಟನೆಯಲ್ಲಿ 100 ಜನ ಇದ್ದು 3 ಕೆಲಸ ಮಾಡೋ ಬದಲು ಇಲ್ಲಿ 3 ಜನ ಇದ್ದು 3 ಕೆಲಸ ಮಾಡಲಿ ಅಂತ ಅಭಿಪ್ರಾಯ ಆಯಿತು. ಈಗ 10 ಜನ ಇದ್ದು ವರ್ಷಕ್ಕೆ ತಿಂಗಳಿಗೆ ಒಂದು ಕಾರ್ಯಕ್ರಮ ಅಂತ ನರಸಿಂಹಮೂರ್ತಿ, ಮಂಜುನಾಥ್, ಸಂಪತ್ತು, ದಿವ್ಯ, ರಾಧಿಕಾ ಇವರೆಲ್ಲ ಏನು ಕೇಂದ್ರ ತಂಡದಲ್ಲಿ ಲಿಂಗರಾಜು ಇವರೆಲ್ಲ ಇದ್ದಾರೆ, ಖಾನ್ ಎಲ್ಲ ಒಳ್ಳೆ ಕೆಲಸ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ಈ ಸಂಸ್ಥೆ ಬೆಳೀಲಿ, ಒಂದು ಒಳ್ಳೆಯದಾಗಲಿ ಅಂತ ಆಶಿಸ್ತೀವಿ. ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಇಡೀ ರಾಜ್ಯದಂತೆ ಇವತ್ತು ಅಲ್ಲಲ್ಲಿ ಒಳ್ಳೆ ಒಂದೊಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ಸರ್. ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳ್ಬೇಕು ಸರ್? ಇವತ್ತಿನ ದಿವಸ ನಾನು ಪ್ರೀತಿಯಿಂದ ಕೇಳ್ಕೊಂಡಿದ್ದು ಒಂದು, ದಯವಿಟ್ಟು ಈ ಬಾರಿ ಹುಟ್ಟುಹಬ್ಬದ ಇದು ಬೇಡ, ಬಟ್ ನೀವೇನಾದರೂ ಒಂದಷ್ಟು ಒಳ್ಳೆ ಕೆಲಸ ಮಾಡಿದಂಗೆ ಅದೇ ಖುಷಿಯಾಗುತ್ತೆ ಅಂತ. ಈಗಾಗಲೇ ಬೆಂಗಳೂರು ಎಚ್ ಎಸ್ ಎಲ್ ಹೋಟೆಲ್ ಸಾಕಷ್ಟು ಗಿಡಗಳನ್ನ ಒಂದು ತಂಡ ನೆಟ್ಟಿದೆ. ಅದಾದ ನಂತರ ವೀರ ಕನ್ನಡಿಗರ ಸೇನೆ ಅಂತೇಳಿ ನಾಗರಾಜ್ ಅವರ ನೇತೃತ್ವದಲ್ಲಿ ಅವರೊಂದಷ್ಟು ಕಡೆ ಗಿಡಗಳನ್ನ ನೆಟ್ಟಿದ್ದಾರೆ. ಮತ್ತು ರಾಜಲಾಂಛನ ತಂಡದ ವತಿಯಿಂದ ಸರ್ಜಾಪುರ ಭಾಗದಲ್ಲಿ ಗಿಡಗಳನ್ನ ನೆಟ್ಟಿದ್ದಾರೆ. ಕುಮಾರಸ್ವಾಮಿ ಅನ್ನೋರು 3 ಜನ ವಿದ್ಯಾರ್ಥಿಗಳಿಗೆ ಅವರು ಕಾಲೇಜ್ ಫೀಸ್ನ ಕಟ್ಟಲಿಕ್ಕೆ ಹೋಗಿದ್ದಾರೆ. ಸೊ ಕೋಲಾರಲ್ಲಿ ಅನಾಥಾಶ್ರಮ ಮತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟಾಗೆ ಕಾರ್ಯಕ್ರಮಗಳನ್ನ ಈಗ ಮಾಡ್ತಾ ಇದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ಆಸ್ಪತ್ರೆಯಲ್ಲಿರ್ತಕ್ಕಂಥ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನ ಹಂಚ್ತಾ ಇದ್ದಾರೆ. ಇದು ಬಹುಶಃ ನನಗೆ ಭಗವಂತ ಕೊಟ್ಟ ಒಂದು ಆಶೀರ್ವಾದ ಅಂತ ಬಯಸ್ತೀನಿ. ಯಾಕಂದರೆ ಇದು ಅವರ ಪ್ರೀತಿ ಮತ್ತು ಅವರು ಏನು ಇವತ್ತಿನ ದಿವಸ ಸಮಾಜಮುಖಿಯಾಗಿ ತೊಡಗಿಸ್ಕೊಂಡಿದ್ದಾರೆ, ಅದೇ ಒಂದು ಸಂತೋಷದ ಹೆಮ್ಮೆಯ ವಿಚಾರ. ಸರ್, ಒಬ್ಬ ಪೊಲೀಸ್ ಅಧಿಕಾರಿ ಇಷ್ಟೆಲ್ಲ ಕೆಲಸ ಮಾಡೋಕ್ಕೆ ಸಾಧ್ಯ, ಹೇಗೆ ಸಾಧ್ಯ ಆಯಿತು ಸರ್? ಏನು ನಿಮ್ಮ ಸ್ಫೂರ್ತಿ ಏನು ಅಂತ? ನನ್ನ ಪೊಲೀಸ್ ಉದ್ಯೋಗನೇ ನನಗೆ ಸ್ಫೂರ್ತಿ. ಯಾಕೆಂದರೆ ನಾನು ಪೊಲೀಸ್ ಅಧಿಕಾರಿ ಆಗದೇ ಇದ್ದರೆ ಬಹುಶಃ ಇಷ್ಟು ಕೆಲಸ ಮಾಡೋಕ್ಕಾಗ್ತಾಯಿರಲ್ಲ. ಯಾಕಂದರೆ ಅದರಲ್ಲಿ ಒಂದು ಅಥಾರಿಟಿ ಇರುತ್ತೆ, ಒಂದು ಶಕ್ತಿ ಇರುತ್ತೆ. ಅದನ್ನು ನಾವು ಮನಸ್ಸು ಮಾಡಿ ಬಳಸಿದ್ರೆ ಖಂಡಿತ ಒಳ್ಳೇದು ಮಾಡ್ಬೋದು. ನನಗೆ ಇರುವಂಥ ಸ್ಫೂರ್ತಿ ಅಂತಂದರೆ ನಮ್ಮ ತಂದೆ ತಾಯಿಯವರ ಮಾರ್ಗದರ್ಶನ ಮತ್ತು ಆಶೀರ್ವಾದ. ನನ್ನ ತಾಯಿ ಒಬ್ಬ ಟೀಚರ್ ಆಗಿದ್ದಾರೆ, ಅವರು ಕೊಟ್ಟಂತಹ ಒಂದು ಮೌಲ್ಯಗಳು. ನನ್ನ ಹೆಂಡತಿನೂ ಕಾಲೇಜಲ್ಲಿ ಲೆಕ್ಚರರು, ಅವರು ಕೊಡೋಂಥ ನನಗೆ ಸಹಕಾರ. ಮತ್ತು ಮನೆಯಲ್ಲಿ ನನ್ನ ತಂದೆ ಆಗಲಿ ಮಗ ಆಗಲಿ ಇವರೊಟ್ಟಿಗೆ ನನ್ನೊಟ್ಟಿಗಿರ್ತಕ್ಕಂಥ ಸ್ನೇಹಿತರು ಮತ್ತು ನರಸಿಂಹಮೂರ್ತಿ ಬಳಗ ಈ ಥರ ಜೊತೆಗೆ ನನಗೆ ಜೊತೆ ಕೆಲಸ ಮಾಡಿದಂಥ ಸಹೋದ್ಯೋಗಿಗಳು ಮತ್ತು ನನ್ನ ಮೇಲಾಧಿಕಾರಿಗಳು ಇವರಲ್ಲೆಲ್ಲ ಕೊಟ್ಟ ಸಹಕಾರದಿಂದ ಏನೋ ಒಂದಷ್ಟು ಅಳಿಲು ಸೇವೆ ಮಾಡ್ಕೊಂಡು ಬಂದಿದ್ದೀವಿ ಸರ್. ಮುಂದೆ ರಾಜಲಾಂಛನ ಕೊಡುಗೆಗಳು ಏನಿರ್ತದೆ ಸಮಾಜಕ್ಕೆ ಸರ್, ಏನೇನು ಕಾರ್ಯಕ್ರಮ ಯೋಜನೆ ಮಾಡ್ತಾರೆ? ರಾಜಲಾಂಛನದ ರೂಪುರೇಷೆಗಳು ನನಗೆ ನರಸಿಂಹಮೂರ್ತಿಯವರ ಅಧ್ಯಕ್ಷತೆ ಹೇಳಿದಾಗೆ 2020-21 ಹೆಚ್ಚಿನದಾಗಿ ಶಿಕ್ಷಣ. ಎಲ್ಲೆಲ್ಲಿ ತುಂಬ ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ, ತೀರಾ ಬಡತನದಲ್ಲಿದ್ದಾರೆ, ಆ ಮಕ್ಕಳಿಗೆ ಶಿಕ್ಷಣಕ್ಕೆ ಆಗುವಂಥ ಒಂದು ಸಹಕಾರ ಕೊಡುವಂಥದ್ದು, ಮತ್ತು ಸರ್ಕಾರಿ ಶಾಲೆಗಳಿಗೆ ಏನಾದರೂ ಒಂದು ಉತ್ತಮ ಮಟ್ಟದಲ್ಲಿ ತರೋಕ್ಕಾಗುವಂಥದ್ದನ್ನು ವಿಷನ್ 2021 ಅಂತ ಮಾಡ್ಕೊಂಡಿದ್ದಾರೆ ಅಂತ ಕೇಳ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಅದನ್ನು ರಾಜಲಾಂಛನ ಧ್ಯೇಯ ಆಗಿ ಈ 1 ವರ್ಷಕ್ಕೆ ಅಳವಡಿಸ್ಕೊಂಡು ಮತ್ತು ಈಗ ಏನು 5 ತಂಡ ಆಗಿ ಮಾಡ್ತಾಯಿದ್ದಾರೆ. ನನಗೆ ಬಂದ ಮಾಹಿತಿ ಪ್ರಕಾರ 2020-21 ಅದು ಇನ್ನೂ ಹೆಚ್ಚಿನದಾಗಿ ಬೆಳೆಯುತ್ತೆ ಅಂತ ಮಾಹಿತಿ. ಈ ದಿನ ನಮಗೆ ಒಂದು ಹಬ್ಬದ ವಾತಾವರಣ ಅಂತ ಹೇಳ್ಬೋದು. ನಮ್ಮ ರಾಜೇಶ್ವರ ಅವರ ಒಂದು ಹುಟ್ಟಿದ ಹಬ್ಬ ಮತ್ತು ನಮ್ಮ ರಾಜಲಾಂಛನದ ಒಂದು ವಾರ್ಷಿಕೋತ್ಸವ, ಎರಡೂ ನಮಗೆ ಒಂದು ಹಬ್ಬ ರೀತಿ ಆಚರಿಸ್ತಾ ಇದ್ದೀವಿ. ಬಹಳ ಖುಷಿ ಆಗ್ತಾಯಿದೆ. ರಾಜೇಶ್ವರ ಅವರ ಒಂದು ಸ್ಫೂರ್ತಿಯಿಂದ, ಅವರ ಒಂದು ಮಾರ್ಗದರ್ಶನದಿಂದ ಇವತ್ತು ಈ ದಿನ 1 ವರ್ಷ ಪೂರೈಸಿದ್ದೀವಿ. ಸಮಾಜಕ್ಕೊಂದು ನಮ್ಮ ಕೈಲಾದಂಥ ಒಳ್ಳೆ ಕಾರ್ಯಗಳನ್ನು ಮಾಡಿದ್ದೀವಿ. ಇನ್ನು ಮುಂದಿನ ವರ್ಷ ಇನ್ನೂ ಹೆಚ್ಚು ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತೀವಿ ಮತ್ತು ಅವ್ರ ಹೆಸರನ್ನ ಒಂದು ಒಳ್ಳೆ ಉತ್ತುಂಗಕ್ಕೆ ತೊಗೊಂಡು ಹೋಗ್ತೀವಿ. ಮತ್ತು ಅದೇ ರೀತಿ ಅವ್ರ ಸಹಕಾರವೂ ಇದೆ. ನಮ್ಮ ಸದಸ್ಯರ ಎಲ್ಲ ನಮ್ಮ ತಂಡದ ಸದಸ್ಯರಿಗೂ ನಾನು ಶುಭ ಹಾರೈಸ್ತೀನಿ. ನಮ್ಮ ಜೊತೆ ಎಲ್ಲರೂ ನಮ್ಮ ತಂಡದ ಸದಸ್ಯರು ನಮಗೆ ಯಾರ್ಯಾರು ಸಹಕಾರ ಕೊಟ್ಟಿದ್ದಾರೆ ಅವರೆಲ್ಲರಿಗೂ ನಾನು ಶುಭವನ್ನು ಕೋರ್ತೇನೆ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಆರೋಗ್ಯವಾಗಿ ಆನಂದವಾಗಿದ್ದೀರಿ ಅಂತ ನಂಬಿದ್ದೇನೆ. ಮೊದಲಿಗೆ ತಮಗೆಲ್ರಿಗೂ ಧನ್ಯವಾದಗಳು. ಕಾರಣ ಏನು ಅಂದರೆ, ನೀವು ನಮ್ಮ ಕೊಟ್ಟ ಸಹಕಾರದಿಂದ ಇವತ್ತು ನಾವು ರಾಜಲಾಂಛನ ಏನು ಒಂದು ಪರಿಸರ ಶಿಕ್ಷಣ ಮತ್ತು ಅರಿವು ಅನ್ನೋ ಒಂದು ಟ್ಯಾಗ್ಲೈನ್ ಜೊತೆಯಲ್ಲಿ ಒಂದಷ್ಟು ಕೆಲಸ ಮಾಡಿದ್ವಿ. 1 ವರ್ಷದಿಂದ ಭಾಳ ಸಹಕಾರ ಕೊಟ್ರಿ. ನಾವು ಸಮಾಜಕ್ಕೆ ನಮ್ಮ ಕೊಡುಗೆಯನ್ನು ನಮ್ಮ ಕೈಲಾದಷ್ಟು ಕೊಟ್ಟಿದ್ದೇವೆ. ನಾವು ಭಾಳ ಖುಷಿ ವಿಚಾರ ಏನಂದರೆ, ಇದೇ ದಿನ ನಮ್ಮ ಸ್ಫೂರ್ತಿ
ಮತ್ತು ಆದರ್ಶವಾಗಿರತಕ್ಕಂಥ ರಾಜೇಶ್ ಸಾಹೇಬರ ಹುಟ್ಟಿದ ದಿನ. ಜೊತೆಗೆ ಇದೇ ದಿನ ರಾಜಲಾಂಛನದ ಮೊದಲನೇ ವಾರ್ಷಿಕೋತ್ಸವ. ಅದೆಷ್ಟು ಸಂಭ್ರಮ ಅಂದರೆ ನಿಜಕ್ಕೂ ಒಂದು ಹಬ್ಬ ಆಚರಿಸಿದಂಗಿದೆ ಇಲ್ಲಿ. ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡೋದೇನು ಅಂದರೆ, ನೀವಿಲ್ಲೇ ಇರಿ, ಒಂದು ಒಳ್ಳೆ ಕೆಲಸ ಮಾಡಿ, ನಮ್ಮ ರಾಜೇಶ್ ಸಾಹೇಬರಿಗೆ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನ ತಿಳಿಸಿ. ಜೊತೆಗೆ ರಾಜಲಾಂಛನಕ್ಕೆ ಮತ್ತಷ್ಟು ಶಕ್ತಿ ಬರುವಂತೆ ಹಾರೈಸಿ ಧನ್ಯವಾದ. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಮ್ಮ ರಾಜೇಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಗಿಡ ನೆಡೋ ಪ್ರೋಗ್ರಾಮನ್ನು ಅಂದ್ಕೊಂಡಿದ್ದೀವಿ. ಪ್ರತಿ ವರ್ಷ ಆ್ಯಕ್ಚುಲಿ ಸೆಪ್ಟೆಂಬರ್ 3ನೇ ತಾರೀಕು ನಮ್ಮ ತಂದೆ ಯಾರು ಇಷ್ಟಪಡ್ತಾರೆ, ಅವರು ಹಲವಾರು ಜನ ನಮ್ಮ ಮನೆ ಹತ್ರ ಬಂದಾಗಲಿ, ಅವರೇ ತನಗೆ ಬಂದಾಗಲಿ, ನಮ್ಮ ಮನೆ ಹತ್ರ ರಕ್ತದಾನ ಶಿಬಿರ ಅರೇಂಜ್ ಮಾಡ್ತೀವಿ. ಅಲ್ಲಿಂದ ನಾವು ಹಲವಾರು ಹಾಸ್ಪಿಟ್ಲ್ಗಳಿಗೆ ಪ್ಲಾಸ್ಮಾ ಕಳಿಸ್ಕೊಡೋದಾಗಲಿ, ಅಥವಾ ನಾವು ಏನು ಬ್ಲಡ್ ಕನೆಕ್ಟ್ ಮಾಡ್ತೀವಿ ಬ್ಲಡ್ ಬ್ಯಾಂಕಿಗೆ ಸಪೋರ್ಟ್ ಮಾಡೋಕ್ಕೆ ಅವ್ರು ಕಳಿಸ್ಕೊಡೋದಾಗಲಿ, ಮತ್ತು ಇನ್ನಷ್ಟು ಒಂದು ಒಳ್ಳೆ ಕಾರ್ಯಕ್ರಮಗಳು ಮಾಡಿದ್ವಿ. ಸೊ ಈ ವರ್ಷ ಕೊರೋನಾ ಇರೋದರಿಂದ ನಮ್ಮ ಒಂದು ರಾಜಲಾಂಛನ ತಂಡ ಅಂತ ಇದೆ, ನಮ್ಮಪ್ಪ ಬರ್ಡೇ ಸೆಪ್ಟೆಂಬರ್ 3ನೇ ತಾರೀಕು, ಅವತ್ತೇ ರಾಜಲಾಂಛನ ತಂಡ ನಾವು ಶುರು ಮಾಡಿದ್ವಿ. ಏನಂದರೆ ಪರಿಸರಕ್ಕೋಸ್ಕರ, ಜನಕ್ಕೆ ಸಹಾಯ ಮಾಡೋದಕ್ಕೋಸ್ಕರ, ಏನೋ ಒಂದು ಒಳ್ಳೇದಾಗಲಿ ನಮ್ಮ ಕಡೆಯಿಂದ ಲೈಕ್ ಮಾಡಿದ್ವಿ. ಜನ ಕೊರೋನಾ ಇರೋದರಿಂದ ನಾವು ರಾಜಲಾಂಛನದು ಇವತ್ತು ಸಂಸ್ಥೆ ಆರಂಭವಾಗಿತ್ತು. ಸೊ ಅವತ್ತು ಇವತ್ತು ಸೇಮ್ ದಿನ ಅದರ ದಿನ ನಾವು ನಮ್ಮ ಅಪ್ಪಗೆ ಯಾರ್ಯಾರು ಜನರಿಗೆ ಬರ್ತಾಯಿದ್ರು ಎಲ್ಲರೂ ಅವರು ನೀವೆಲ್ಲೆಲ್ಲಿದ್ದೀರಾ, ನೀವೇನು ಹಣಕಾಸಿನ ಸಹಾಯ ಮಾಡಿ ಅಂತ ಯಾರು ಕೇಳ್ಕೊಂಡಿಲ್ಲ. ದಯವಿಟ್ಟು ನೀವು ಎಲ್ಲೆಲ್ಲಿ ಏನೇನಿದೆ ನಿಮ್ಮ ಕೈಯಲ್ಲಿ ಏನಾಗುತ್ತೆ ಆ ಸಹಾಯ ಮಾಡಿ. ಫಾರ್ ಎಕ್ಸಾಂಪಲ್, ಈಗ ಒಂದು ಸಿಚುವೇಷನ್ ಇದೆ, ಸಿಚುವೇಷನ್ ಟೈಮಲ್ಲಿ ಈಗ ನಮಗೆ ಮಾಸ್ಕ್ ಬರಬೇಕು, ಎಷ್ಟೋ ಜನ ನೋಡೋದಿರ್ತಾರೆ ಅವ್ರಿಗೆ ಮಾಸ್ಕ್ ಇರೋಲ್ಲ, ಅವ್ರಿಗೆ ನಾವು ಮಾಸ್ಕ್ ಕೊಡೋ ಕೆಲಸ ಆಗಿರಲಿ ಅಥವಾ ನೀವೇ ಒಂದು ಹೇಳೋದ್ರ ಕೆಲಸ ಆಗಿರಲಿ, ಸೊ ಅದೆಲ್ಲ ನಡೀತಿದೆ. ಮತ್ತು ಇನ್ನೊಂದು ನಾನು ನನ್ನ ಇದ್ರ ಮೂಲಕ ಏನು ಕೇಳ್ಕೊಳ್ಳೋದಂದ್ರೆ, ಇವತ್ತು ಸಂಜೆ ಸುಮಾರು 5ವರೆಗೆ ವೆಬಿನಾರ್ ಅಂತ ಅರೇಂಜ್ ಮಾಡಿದ್ದೀನಿ. ಒಂದು ಸಾಕಷ್ಟು ಜನ ಈಗ ಸಂದರ್ಭದಿಂದ ಆನ್ಲೈನ್ ಮೂಲಕ ವಿಶ್ ಮಾಡೋದೊಂದು ಅರೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲರೂ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಜಾಯಿನ್ ಆಗಿ ಭಾಗಿಯಾಗಿ ಅಂತ ಕೇಳ್ಕೊತೀನಿ. ಎಲ್ಲೇ ನೀವೆಲ್ಲೇ ಇರಿ, ಒಳ್ಳೆ ಕೆಲಸ ಮಾಡ್ತೀರಿ ಅಷ್ಟೇ. ಧನ್ಯವಾದ. ನಮಸ್ಕಾರ. ನಮ್ಮ ಶ್ರೀಯುತ ಎಲ್ವಿ ರಾಜೇಶ್ ಸರ್ ಅವರ ಇಂದು ಅವರ ಹುಟ್ಟುಹಬ್ಬ, ಅವರಿಗೆ ನಮ್ಮ ಕಡೆಯಿಂದ ಪೂರ್ವಕ ವಂದನೆಗಳು. ನಮ್ಮ ರಾಜೇಶ್ ಸರ್ ಹೇಗೆ ಅಂದರೆ, ನಾವು ಕೇವಲ ಗಿಡ ನೆಡ್ತೀವಿ, ಆದರೆ ರಾಜೇಶ್ ಸರ್ ಆ ಗಿಡಕ್ಕೆ ನೀರು ಹಾಕಿ ಗಿಡ ಬೆಳೆಯೋವರೆಗೂ, ಆ ಮರ ಆಗುವವರೆಗೂ ಕಾಪಾಡ್ತಾರೆ. ಆ ವ್ಯಕ್ತಿತ್ವ ಇರೋರು ಅವರು ಸದಾ ಸುಖವಾಗಿ, ಸಂತೋಷವಾಗಿ, ಆರೋಗ್ಯವಾಗಿರಲಿ. ಅಲ್ಲಿಗೆ ಇವತ್ತು ರಾಜೇಶ್ ಸಾಹೇಬರ ಹುಟ್ಟಿದ ದಿನ, ಅವರಿಗೆ ಶುಭಾಶಯಗಳನ್ನು ಕೋರ್ತಾ, ರಾಜಲಾಂಛನ ಸಂಸ್ಥೆ ಇವತ್ತಿಗೆ ಸರಿಯಾಗಿ ಒಂದು ವರ್ಷದ ಆಚರಣೆಯನ್ನು ಏರ್ಪಡಿಸಿದ್ದೇವೆ. ಸಾಹೇಬರಾದಂಥ ರಾಜೇಶ್ ಸರ್ ಅವ್ರದ್ದು ಹುಟ್ಟಿದಬ್ಬದ ಶುಭಾಶಯಗಳು. ಅವ್ರಿಗೆ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಇನ್ನು ಎತ್ತರಕ್ಕೆ ಬೆಳೆಯಲಿ ಅಂತ ನಾವೆಲ್ಲರೂ ಕೂಡ ಹಾರೈಸ್ತೀವಿ. ನಾನು ರಾಜೇಶ್ ಸರ್ದು ಜನ್ಮದಿನಾಚರಣೆ, ಅವ್ರಿಗೆ ಶುಭಾಶಯವನ್ನು ಕೋರ್ತೀನಿ. ನಮ್ಮ ರಾಜಲಾಂಛನ ಸಂಸ್ಥೆ ಆರಂಭ ಆಗಿ ಇಂದಿಗೆ 1 ವರ್ಷ ಸರಿಯಾಗಿ ಆಗಿದೆ. ಪರಿಸರ, ಶಿಕ್ಷಣ, ಅರಿವು ಅನ್ನೋ ತತ್ವದ ಮೇಲೆ ಆರಂಭ ಆಗಿರುವಂಥ ಈ ಸಂಸ್ಥೆ ಇನ್ನಷ್ಟು ಸೇವೆಯನ್ನು ಮಾಡಲಿ, ಮತ್ತಷ್ಟು ಮೆಂಬರ್ಶಿಪ್ಪನ್ನು ಜನರಿಗೆ ನೀಡಲಿ, ಹಾಗೆ ಸಾಕಷ್ಟು ಸೇವೆಯನ್ನು ವಿಸ್ತರಣೆ ಮಾಡಿ ಜನಕ್ಕೆ ಅನುಕೂಲವನ್ನು ಮಾಡಿಕೊಳ್ಳಿ ಅಂತ ಇಮ್ಮ ತಿಳ್ಕೊಳ್ತೀನಿ. ಹೇಳಿದ್ರೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅದೇ ಕಾರಣ ರಾಜಲಾಂಛನ ಟೆಸ್ಟ್ ಓಪನ್ ಆಗಿ ಇವತ್ತಿಗೆ 1 ವರ್ಷ ಪೂರ್ಣವಾಗಿದೆ. ಅದಕ್ಕೆ ಇವತ್ತು ಗಿಡ ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ರಾಜಲಾಂಛನದ ರಾಜಕಣ್ಮಣಿಯಾದಂತಹ ಶ್ರೀಯುತ ರಾಜೇಶ್ ಸರ್ ಅವರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಶುಭಾಶಯಗಳನ್ನು ತಿಳಿಸ್ತಾ, ಕಳೆದೊಂದು ವರ್ಷದ ಹಿಂದೆ ಪ್ರಾರಂಭವಾಗಿದ್ದಂತಹ ರಾಜಲಾಂಛನ ತಂಡವು ಅನೇಕ ಸಾಮಾಜಿಕ ಕಳಕಳಿಗಳ ಕಾರ್ಯಕ್ರಮಗಳನ್ನು ಮಾಡುತ್ತಾ ಇಂದಿಗೆ ಅಮೋಘವಾಗಿ ಅತ್ಯುತ್ತಮ ಕಾರ್ಯಕ್ರಮಗಳನ್ನು ನೀಡುತ್ತಾ ಬಂದಿದ್ದಾರೆ. ಇನ್ನಷ್ಟು ಹೆಚ್ಚಿನ ಉತ್ಸಾಹವನ್ನು ನಮ್ಮಂಥ ಯುವಕರಿಗೆ ಕೊಡಲಿ ಅಂತ ಕೇಳ್ಕೊಳ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ರಾಜಲಾಂಛನ ತಂಡ ಮೊದಲಿಗೆ ಆನೆಕಲ್ಲಲ್ಲಿ ಪ್ರಾರಂಭವಾಯಿತು, ಈಗ 1 ವರ್ಷ ಕಳೆದಿದೆ. ಈ ದಿನ ರಾಜೇಶ್ ಸರ್ ಅವರ ಹುಟ್ಟುಹಬ್ಬದ ಜೊತೆಗೆ ರಾಜಲಾಂಛನ ತಂಡದ ವಾರ್ಷಿಕೋತ್ಸವವನ್ನು ಸಹ ಆಚರಣೆ ಮಾಡ್ತಾ ಇದ್ದೀವಿ. ಇದರ ಪ್ರಯುಕ್ತ ಬೆಳಗ್ಗೆ ಸರ್ಜಾಪುರದ ಲೇಔಟ್ 1ರಲ್ಲಿ ಸಸಿಗಳನ್ನು ನೆಡುವಂತಹ ಕಾರ್ಯಕ್ರಮವನ್ನು ಮುಗಿಸಿ ಈಗ ಚಿಕ್ಕದಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ. ನಾವೆಲ್ಲರೂ ಇಲ್ಲಿ ಆಗಮಿಸಿದ್ದೇವೆ. ಈ ರಾಜಲಾಂಛನ ತಂಡವು ಈಗ ಆನೇಕಲ್ ತಾಲೂಕಿಂದ ಉತ್ತರ ತಾಲೂಕು ಹೀಗೆಲ್ಲ ಹರಡ್ತಾ ಇದೆ. ಇದು ರಾಜ್ಯಾದ್ಯಂತ ಹರಡಲಿ ಅನ್ನೋದು ನಮ್ಮ ಆಶಯ.